ಪುರುಷೋತ್ತಮ ಪ್ಲೀಸ್ ನನ್ನ ನೋಡ್ಬೇಕು, ನನ್ನ ಜೊತೆ ಮಾತಾಡ್ಬೇಕು. ಸರಿ, ನಾನು ಅದಕ್ಕೆ ಯೋಚನೆ ಮಾಡ್ಬೇಡ, ವ್ಯವಸ್ಥೆ ಮಾಡ್ತೀನಿ. ಯಾಕೆ ಇದ್ದೀನಿ ಅನ್ನಿಸ್ತಾ ಇದೆ, ನೀವು ನೋಡಿದ್ರೆ ಹೇಗಿದೆಯಾ ಅಂತ ಕೇಳ್ತಾ ಇದ್ದೀರಾ. ಯಾಕೋ ಅಷ್ಟೊಂದು ಅಪ್ಸೆಟ್ ಆಗಿದೆಯಾ? ಹೆಂಡತಿ ಕಾಣ್ತಾ ಇರೋ ನೋವು ಸಂಕಟ ಏನು ಅಂತ ನನಗೆ ಮಾತ್ರ ಅರ್ಥ ಆಗದಪ್ಪ. ತುಂಬ ಆತಂಕದಲ್ಲಿದ್ದೀನಿ ನಾನು. ದಿನಗಳು ಉರುಳಿದಷ್ಟು, ಸಮಯ ಕಳೆದಷ್ಟು ನಾನು ತಳಮಳ ಅನುಭವಿಸ್ತಾ ಇದ್ದೀನಿ. ಚೈತ್ರ ಸುಳಿವು ಇನ್ನೂ ಸಿಕ್ಕಿಲ್ವಲ್ಲ ಅಂತ ತುಂಬ ಭಯ ಆಗ್ತಾ ಇದೆಯಪ್ಪ. ಹೆದರಬೇಡ ಕಣ, ಎಲ್ಲ ಒಳ್ಳೇದಾಗತ್ತೆ. ನೀವು ನನಗೆ ತಮಾಷೆ ಮಾಡಬೇಕು ಅಂತೇನರ ಫೋನ್ ಮಾಡಿದ್ರ? ಯಾಕೋ ಈ ಪ್ರಶ್ನೆ ಕೇಳ್ತಿದ್ಯಾ? ಇಷ್ಟೆಲ್ಲ ಆದರೂ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದ್ದೀರಲ್ಲ, ಏನು ಗೇಲಿ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲಪ್ಪ, ನಾನೀಗ ಫೋನ್ ಮಾಡಿದ್ದು ನಿನ್ನನ್ನು ಬರೋಕೆ ಹೇಳಕ್ಕೆ. ಎಲ್ಲಿಗೆ? ಮಾಮೂಲಾಗಿ ನಾನು ನೀನು ಭೇಟಿ ಆಗ್ತೀವಲ್ಲ, ಅಲ್ಲಿಗೆ ಬಾ. ನನಗೆ ಮನಸ್ಸಿಲ್ಲ, ನಾ ಎಲ್ಲಿಗೂ ಬರಲ್ಲ. ಚೈತ್ರನ ಸುಳಿವು ಸಿಗೋವರೆಗೂ ನನಗೆ ಬೇರೆ ಯಾವ ಮಾತು ಬೇಡಪ್ಪ. ನಿನ್ನ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕಪ್ಪ. ಸುಮ್ಮನೆ ಯಾಕೆ ಹಿಂಸೆ ಮಾಡ್ತೀರಾ? ನಾನು ಬರೋದಿಲ್ಲ. ಇಲ್ಲ, ಇದು ನಿಮ್ಮ ಅಪ್ಪನ ಆರ್ಡ್ರು, ಹೊರಟು ಬಾ. ನೀನು ಮನೇಲೆ ಕೂತಿದ್ರೆ ನಿನ್ನ ಹೆಂಡತಿ ಸಿಗ್ತಾಳ ಅಂದ್ರೆ? ಅದೆಲ್ಲ ನನಗೆ ಗೊತ್ತಿಲ್ಲ, ನೀನು ಈಗಲಿಂದ ಈಗಲೇ ಹೊರಟು ಬಾ ಅಷ್ಟೇ. ಬರಕ್ಕೆ ಹೇಳ್ಬಿಟ್ಟು ಬಂದೆ ಇಲ್ವಲ್ಲ ಇನ್ನ. ಹಲೋ ಅಪ್ಪ, ನಾನು ಪುರುಷಿ ಮಾತಾಡ್ತಾ ಇರೋದು. ನೀವು ಹೇಳಿ ಜಾಗಕ್ಕೆ ಬಂದಿದ್ದೀನಿ, ಎಲ್ಲಿ ನೀವು ಕಾಣಿಸ್ತಾನೆ ಇಲ್ಲ. ಪುರುಷಿ, ನಾನು ಇನ್ನು ಸ್ವಲ್ಪ ಹೊತ್ತಲ್ಲೇ ಬರ್ತೀನಿ, ನೀನು ಗಾಬರಿ ಆಗಬೇಡ. ನಿನ್ಗೆ ತುಂಬ ಬೇಕಾದವರೊಬ್ರು ಬಂದು ವಿಚಾರಿಸ್ಕೋತಾ ಇರ್ತಾರೆ, ಅಷ್ಟಲ್ಲಿ ನಾನು ಬರ್ತೀನಿ. ನೀನು ಮಾತಾಡ್ತೀರೋ? ನನಗೆ ಬೇಕಾದ ಯಾರಪ್ಪ ಅದು? ಅವ್ರು ಬಂದ್ಮೇಲೆ ನಿನಗೆ ಗೊತ್ತಾಗುತ್ತೆ, ವೇಟ್ ಮಾಡು. ಸಾ
ನೋಡ್ತಾ ಇರೋದು? ಹೌದು ಪುರುಷೆ, ನೀನು ನಿಜಕ್ಕೂ ನನ್ನನ್ನೇ ನೋಡ್ತಿರೋದು. ಚೈತ್ರ, ನಾನೇ ಚೈತ್ರನೇ, ನಂಬಕ್ಕೆ ಆಗ್ತಾ ಇಲ್ಲ ಪುರುಷೆ. ಎಲ್ಲಿ ಹೊರಟೋಗಿದ್ದೆ ನೀನು? ಎಲ್ಲಿದ್ದೆ? ಏನಾಗಿತ್ತು ನಿನಗೆ? ನನಗೀಗಲೂ ನಂಬಕ್ಕಾಗ್ತಾ ಇಲ್ಲ. ನನ್ನ ಚೈತ್ರ ಎಲ್ಲಿ ಹೊರಟೋದ್ಲು, ಎಲ್ಲಿ ಹೊರಟೋದ್ಲು ಅಂತ ನನ್ನ ಕಣ್ಣೀರು ಹಾಕಿದ್ದಕ್ಕೆ ಕೊನೆನೇ ಇರಲಿಲ್ಲ. ನೋವು ಅನುಭವಿಸಿದ್ದಕ್ಕೆ ಮಿತಿನೇ ಇರಲಿಲ್ಲ. ಎಲ್ಲಿ ಹೊರಟೋಗಿದ್ದೆ ಚೈತ್ರ ನೀನು? ಕ್ಷಮಿಸ ಪುರುಷೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ಇನ್ಯಾವತ್ತೂ ನಾನು ಹೀಗೆ ಮಾಡೋದಿಲ್ಲ. ಇನ್ಯಾವತ್ತೂ ನಿನ್ನ ಇಕ್ಕಟ್ಟಿಗೆ ಸಿಕ್ಕಾಕ್ಸೋದಿಲ್ಲ, ಮನ್ಸಿಗೆ ನೋವು ಮಾಡೋದಿಲ್ಲ ಕಣ್ಣು. ಪಾಪಿ ನಾನು, ಇನ್ಮೇಲೆ ನಾನು ಎಚ್ಚರವಾಗಿರ್ತೀನಿ, ಖಂಡಿತ ಎಚ್ಚರವಾಗಿರ್ತೀನಿ ಪುರುಷೆ. ಆದ್ರೆ ಚೈತ್ರ, ಚಿಕ್ಕಮ್ಮ ಹೇಳಿದ ನಿಜಾನ? ನಿನ್ನನ್ನು ಯಾರೋ ಕಿಡ್ನಾಪ್ ಮಾಡಿದ್ರಂತೆ. ಯಾರು ನಿನ್ನನ್ನು ಕಿಡ್ನಾಪ್ ಮಾಡಿದ್ದು? ಎಲ್ಲಿದ್ದೆ? ಇಲ್ಲಿಗೆ ಹೇಗೆ ಬಂದೆ? ಹೇಗೆ ತಪ್ಪಿಸ್ಕೊಂಡೆ? ನನಗೊಂದೂ ಅರ್ಥ ಆಗ್ತಾ ಇಲ್ಲ. ನಾನು ಕಿಡ್ನಾಪ್ ಆಗಿದ್ದೆ ನಿಜ ಪುರುಷಿ. ಚಿತ್ರ, ದೇವಸ್ಥಾನಕ್ಕೆ ಅಂತ ನನ್ನ ಅತ್ತೆ ಜೊತೆ ಹೋದಾಗ ಕೆಲವು ರೌಡಿಗಳು ನನ್ನನ್ನು ಕಿಡ್ನಾಪ್ ಮಾಡಿ ಕೊತ್ತು ಗುರಿ ಇಲ್ದಿರೋ ಜಾಗ ಕರ್ಕೊಂಡು ಹೋದ್ರು ಪುರುಷಿ. ಹೌದಾ? ಯಾರು ಹಾಗೆ ಮಾಡಿದ್ದು? ಯಾಕೆ ಮಾಡಿದ್ರು ಹೇಳು ಚಿತ್ರ. ಪುರುಷೋತ್ತಮ, ನಾನು ಹೇಳ್ತೀನಿ. ನೀವು ಹೇಳ್ತೀರಾ? ನಿಮ್ಗೆ ಹೇಗೆ ಗೊತ್ತು? ಕತೆ ಗೊತ್ತಿರೋದು ನನಗೆ ಪುರುಷಿ. ಕತೆನಾ? ಹ್ಮ್. ದೇವಸ್ಥಾನದ ಹತ್ರ ಚೈತ್ರ ಕಿಡ್ನಾಪ್ ಆಗಿದೆ, ಅದು ಎಲ್ರಿಗೂ ಗೊತ್ತಿರೋ ಸತ್ಯ. ಆ ಸತ್ಯನ ಮೀರಿದ ಸತ್ಯ ಇನ್ನೊಂದಿದೆ, ಅದು ನನಗೆ ಗೊತ್ತಿದೆ. ಅದನ್ನು ಕೇಳೋ ಶಕ್ತಿ ನಿನಗಿದೆಯಾ? ಅಂದ್ರೆ ಈ ನನ್ನ ಸೊಸೆನ ಕಿಡ್ನಾಪ್ ಮಾಡಿಸಿದ್ದು ಯಾರು ಗೊತ್ತಾ? ಯಾರಪ್ಪ? ನೀನು ಪ್ರತಿದಿನ ದೇವರು ದೇವರು ಅಂತ ನಮಸ್ಕಾರ ಮಾಡ್ತೀಯಲ್ಲ, ಆ ಮಹಾತಾಯಿ ಮಲ್ಲಿಕಾ. ಏನು ಹೇಳ್ತಾ ಇದ್ದೀರಾ ನೀವು? ಚಿಕ್ಕಮ್ಮನ ಬಗ್ಗೆ ಹಾಗೆಲ್ಲ ಕೆಟ್ಟ ಮಾತಾಡ್ಬಿಡಿ ನೀವು. ಅವ್ರಿಗೇನು ಮಾಡೋಕೆ ಬೇರೆ ಕೆಲಸ ಇಲ್ವಾ? ಅವ್ರು ಯಾಕೆ ಚೈತ್ರನ ಕಿಡ್ನಾಪ್ ಮಾಡಿಸ್ತಾರೆ? ಯಾವ ಕಾರಣಕ್ಕೆ ಮಾಡಿಸ್ತಾರೆ? ಅಮಾಯಕರು ಒಬ್ರು ಸಿಕ್ಕಿದ್ದಾರೆ ಅಂತ ಸುಮ್ಮನೆ ಆರೋಪ ಹೊರಿಸ್ಬಾರ್ದು. ಚೈತ್ರ ನಾಪತ್ತೆ ಆಗಿದ್ದಿನಿಂದ ಅವ್ರು ಎಷ್ಟು ಸಂಕಟ ಅನುಭವಿಸಿದಾರೆ ಗೊತ್ತಾ ನಿಮಗೆ? ಹೌದಪ್ಪ, ತುಂಬಾ ನೋವು ತಿಂತಿದ್ದಾರೆ. ನಾವು ಹೇಳ್ತಿರೋದೆಲ್ಲ ಸುಳ್ಳು ಅಲ್ಲ. ಒಂದು ನಿಮಿಷ ಇರು.
ಏನನ್ಸುತ್ತೆ ನಿನಗೆ? ಚಿಕ್ಕಮ್ಮ, ನಂಗೆ ನಂಬಕ್ಕೆ ಆಗ್ತಾಯಿಲ್ಲ. ಇದು ನಕಲಿ ವಿಡಿಯೋ ಅಲ್ಲಪ್ಪ, ಯಾವುದೇ ಗ್ರಾಫಿಕ್ ಮಾಡಿರೋದಲ್ಲ, ಒರಿಜಿನಲ್ ಇದು. ನಿನ್ನ ದೇವತೆ ಮಾತೃ ಸ್ವರೂಪಿ ನಿಮ್ಮ ಚಿಕ್ಕಮ್ಮ. ಚೈತ್ರನ ಕಿಡ್ನಾಪ್ ಮಾಡಿರೋದಕ್ಕೆ ರೌಡಿಗಳಿಗೆ ಹೆಚ್ಚಾಗಿ ಕೊಟ್ಟಿರೋ ದುಡ್ಡಿದು. ಅರ್ಥ ಆಯ್ತಾ? ಅರ್ಥ ಆಯ್ತು. ಆದ್ರೆ ಇದೇ ನೀನ್ ಕಾಣದೇ ಇರೋ ನಿನ್ನ ಚಿಕ್ಕಮ್ಮನ ಇನ್ನೊಂದು ಮುಖ, ಆದ್ರೆ ಇದೇ ಸತ್ಯವಾದ ಮುಖ. ಆದ್ರೆ ಈಗ ನೀನ್ ಕಣ್ಣಾರ ನೋಡಿದ್ಯಲ್ಲ, ಇದೇ ಸತ್ಯ. ಅವಳು ಸಾಮಾನ್ಯ, ಅದು ಹೆಂಗಸಲ್ಲ. ಅದ್ರಪ್ಪ, ನಿಮ್ಗಿದ್ದು ಎಲ್ಲಿಂದ ಸಿಕ್ತು? ಯಾರು ಕೊಟ್ಟಿದ್ದಿದ್ದನ? ಅವನು ನಿನಗೂ ಗೊತ್ತಿರೋ ಮನುಷ್ಯನೇ. ಈ ವಿಡಿಯೋ ತೆಗೆದು ನನಗೆ ಕೊಟ್ಟಿದ್ದು ಬೇರೆ ಯಾರು ಅಲ್ಲ, ವಿಕ್ಕಿ. ವಿಕ್ಕಿನ ಚೈತ್ರನ್ನ ಕಿಡ್ನಾಪ್ ಮಾಡಿದ್ರಲ್ಲಿ ಅವನ ಕೈವಾಡ ಆಯ್ತಾ? ಅವನ ಮೇಲೆ ಮುಂಚೆನೆ ನನಗೆ ಅನುಮಾನ ಆಯ್ತು, ಈಗೆಲ್ಲ ಪ್ರೂವ್ ಆಗ್ತಾ ಇದೆ. ಇಲ್ಲಪ್ಪ, ಸತ್ಯ ಬೇರೆನೆ ಇದೆ. ವಿಕ್ಕಿ ಕೆಟ್ಟವನಾಗಿದ್ದ ನಿಜ, ಆದ್ರೆ ಒಂದು ಕಾಲದಲ್ಲಿ ಈಗ ಒಳ್ಳೆಯವನಾಗಿದ್ದಾನಪ್ಪ. ಏನು ವಿಕ್ಕಿ ಒಳ್ಳೆಯವನಾಗಿದ್ದಾನ? ಏನು ನಮ್ಮೇಲೆ ಮಾತಾಡ್ತಾ ಇದ್ದೀರಾ ನೀವು? ಅವನು ಒಳ್ಳೆಯವನಾಗೋದಕ್ಕೆ ಸಾಧ್ಯನೇ ಇಲ್ಲ. ಇಲ್ಲ ಪುರುಷಿ, ನಾನು ಹೇಳ್ತಿರೋ ಸತ್ಯ. ವಿಕ್ಕಿ ನಿಜಕ್ಕೂ ಬದಲಾಗಿದ್ದಾನೆ. ಒಂದು ಸಂದರ್ಭದಲ್ಲಿ ಚೈತ್ರನ ಬಗ್ಗೆ ತಲೆ ಕೆಡಿಸ್ಕೊಂಡು ಕೆಟ್ಟ ಕೆಲಸಗಳನ್ನ ಮಾಡಿದ್ದ, ನಿನಗೆ ತೊಂದರೆನೂ ಕೊಟ್ಟಿದ್ದ, ನಿನ್ನ ನೆಮ್ಮದಿನೂ ಹಾಳು ಮಾಡಿದ್ದ. ಆದರೆ ಅವನು ಬದಲಾಗಿದ್ದಾನೆ. ನಿಮ್ಮ ಚಿಕ್ಕಮ್ಮನ ಅಸಲಿತನ ತೋರಿಸೋದಕ್ಕೆ ಅವನು ನನಗೆ ಸಹಾಯ ಮಾಡಿದ್ದಾನೆ. ಅವನನ್ನು ಹೇಗೆ ನಂಬ್ತೀರಪ್ಪ ನೀವು? ಅವನೊಬ್ಬ ಕೆಟ್ಟ ವ್ಯಕ್ತಿ, ಮನುಷ್ಯತ್ವ ಇಲ್ಲದೆ ಇರೋನು. ಇಲ್ಲ, ಸಂದರ್ಭ ಅವನನ್ನು ಬದಲು ಮಾಡ್ತು. ಹಾಗೊಂದು ವೇಳೆ ಚೈತನ್ಯ ಕೆಟ್ಟದ್ದು ಮಾಡಲೇಬೇಕು ಅಂದಿದ್ರೆ ಅವನು ಇಲ್ಲಿವರೆಗೂ ಕಾಯ್ಬೇಕಾಗಿರ್ಲಿಲ್ಲ. ಇವತ್ತು ನಿನ್ನ ಹೆಂಡತಿ ಹೊಟ್ಟೆಲಿ ನಿನ್ನ ಮಗುಗೆ ಯಾವುದೇ ಅಪಾಯ ಆಗದೆ ಹಾಗೆ ಉಳ್ಕೊಂಡಿದೆ ಅಂದ್ರೆ ಅದಕ್ಕೆ ಕಾರಣ ವಿಕ್ಕಿ. ಅಪ್ಪ, ಏನ್ ಹೇಳ್ತಾ ಇದ್ದೀರಾ ನೀವು? ಹೌದಪ್ಪ, ಇದೇ ನಿನ್ ಚಿಕ್ಕಮ್ಮ. ಚೈತ್ರನ ಹೊಟ್ಟೆಲಿರೋ ಮಗುನ ಹೊಟ್ಟೆನಲ್ಲೇ ಮುಗಿಸ್ಬಿಡ್ಬೇಕು ಅಂತ ವಿಕ್ಕಿ ಹತ್ರ ಸಹಾಯ ಕೇಳ್ಕೊಂಡೋಗಿದ್ರು, ಗೊತ್ತಾ? ಹೌದಾ? ಆದ್ರೆ ವಿಕ್ಕಿ, ನಿನ್ ಚಿಕ್ಕಮ್ಮನಿಗೆ ಸಹಾಯ ಮಾಡಕ್ಕೆ ಯಾಕೆ ನಿಂತ ಗೊತ್ತಾ? ಚೈತ್ರನ ಹೊಟ್ಟೆಲಿರೋ ಮಗುನ ನಾನು ಸಾಯಿಸೋಕ್ಕಾಗಲ್ಲ ಅಂತ ಮಲ್ಲಿಕನ್ನ ವಾಪಸ್ ಕಳಿಸ್ಬಿಟ್ಟಿದ್ರೆ ಬೇರೆ ಇನ್ಯಾರ್ದೋ ಸಹಾಯ ತಗೊಂಡು ಇಷ್ಟೊತ್ತಾಗಲೇ ಮಗುನ ಸಾಯಿಸ್ಬಿಟ್ಟಿರೋಳು. ಅದಕ್ಕೆ ವಿಕ್ಕಿ ಅವಳ ಸಹಾಯಕ್ಕೆ ನಿಂತು ಮಗುನ ಸಾಯಿಸ್ತೀನಿ ಅಂತ ಹೇಳಿ ಮಗುನ ಉಳಿಸೋದಕ್ಕೆ ನಿಂತ. ಮಗುನ ಸಾಯಿಸೋದಕ್ಕೆ ಇಂಜೆಕ್ಷನ್ ಕೊಡಿಸ್ತಿದ್ದೀವಿ ಅಂತ ಹೇಳಿ ಚೈತ್ರನಿಗೆ ಐರನ್ ಇಂಜೆಕ್ಷನ್ ಕೊಡಿಸ್ದ, ಗೊತ್ತಾ? ನೀವ್ ಹೇಳ್ತಿರೋ ಸತ್ಯನಾ? ಹೌದಮ್ಮ, ಮಲ್ಲಿಕಾ ಆ ಮಟ್ಟಕ್ಕೆ ನಿಂತಿದ್ಲು. ವಿಕ್ಕಿ ಡಾಕ್ಟರ್ ಜೊತೆ ಸೇರಿ ಡ್ರಾಮಾ ಮಾಡಿದ್ದಕ್ಕೆ ಮಗು ಉಳಿದಿತ್ತು, ಇಲ್ಲಾಂದಿದ್ರೆ ತುಂಬಾ ಅಪಾಯ ಆಗ್ತಿತ್ತು. ಈ ವಿಷಯನ ವಿಕ್ಕಿನೇ ನನಗೆ ಹೇಳಿದ್ದು. ಅದ್ರಪ್ಪ, ಚಿಕ್ಕಮ್ಮ ಯಾಕೆ ಹೀಗೆ ಮಾಡ್ತಾರೆ, ಯಾವ ಕಾರಣಕ್ಕೆ? ಇನ್ನೂ ಪ್ರಪಂಚನೇ ನೋಡದೇ ಇರೋ ನಮ್ಮ ಮಗು ಮೇಲೆ ಯಾಕೆ ಅವ್ರಿಗೆ ಅಷ್ಟೊಂದು ದ್ವೇಷ? ಯಾಕೆ ಸಾಯಿಸಕ್ ಹೋದ್ರು ಅವರು? ಕಾರಣ ಚಿಕ್ಕದೇನಪ್ಪ, ಅವಳಿಗೆ ಬೇಕಾಗಿರೋದು ಆಸ್ತಿ ಹಣ, ಅದನ್ನ ಪಡೆಯೋದಕ್ಕೆ ಏನ್ ಬೇಕಾದ್ರೂ ಮಾಡ್ತಾಳೆ. ಯಾವ ಆಸ್ತಿಯಪ್ಪ, ಯಾವ ಅಂತಸ್ತು, ಏನಿದೆ ನನ್ನ ಹತ್ರ? ಖುಷಿ, ನಿನ್ಗೆ ಅದೇ ಗೊತ್ತಿಲ್ಲ ಅಂತ ಹೇಳೋದು. ನಿಮ್ಮ ಚಿಕ್ಕಮ್ಮನ ಚರಿತ್ರೆ ನಾನು ಮೊದಲಿಂದ ಹೇಳ್ತೀನಿ, ಕೇಳ್ಕೋ. ನಿಮ್ಮಮ್ಮ ಸಾಯೋವಾಗ ನೀವಿನ್ನು ಪುಟ್ಟ ಪುಟ್ಟ ಮಕ್ಕಳು. ಅವಳು ಸಾಯುವಾಗಲೂ ಹೇಳಿದ್ಲು, ನನ್ನ ಮಕ್ಕಳಿಗೆ ಬೇರೆ ಇನ್ನೊಬ್ಳು ತಾಯಿನ ತರಬೇಡಿ ಅಂತ. ಆದರೆ ನಾನು ನಿಮ್ಮ ಲಾಲನೆ ಪಾಲನೆಗೆ ಬೇಕಾಗುತ್ತೆ ಅಂತ ಮಲ್ಲಿಕಾನ ಮದುವೆ ಮಾಡಿಕೊಂಡು ಬಂದೆ. ಆದರೆ ಅವಳು ನಿಮಗೆ ತಾಯಿಯಾಗಿ ಬರಲಿಲ್ಲ. ಬದಲಾಗಿ ದನ ಪಿಸಾಚಿಯಾಗಿ ನಮ್ಮನೆ ಬಾಗಿಲು ಮೆಟ್ಲು. ಆದರೆ ನಿಮ್ಮ ಚಿಕ್ಕಮ್ಮ ಆದಷ್ಟು ಬೇಗ ದುಡ್ಡು ಮಾಡೋ ಆಸೆಗೆ ಬಿದ್ದಳು.
ನಮ್ಮದು ದೊಡ್ಡ ಜಮೀನ್ದಾರ ಕುಟುಂಬ, ನಮ್ಮ ಆಸ್ತಿ ವಹಿವಾಟು ಎಲ್ಲ ಅವಳು ಕಣ್ಣಿಗೆ ಬಿತ್ತು. ಅದನ್ನು ಇನ್ನಷ್ಟು ಬೆಳೆಸಬೇಕು ಅನ್ನೋ ಆಸೆಗೆ ಬಿದ್ದಳು. ಅದಕ್ಕೋಸ್ಕರ ನನಗೆ ಇಸ್ಪೀಟು, ಜೂಜು, ರೇಸು ಅಂತ ತಳ್ಳುದು. ಅದರಿಂದ ನನ್ನ ಆಸ್ತಿ ಎಲ್ಲ ಕಳ್ಕೊಂಡೆ. ಕೊನೆಗೆ ಉಳಿದಿದ್ದು ಇದೊಂದು ಮನೆ ಮಾತ್ರ. ಹೌದಪ್ಪ, ಈ ಮನೆ ಮಾತ್ರ ಉಳಿದಿದ್ದು. ಆದರೆ ನೀನು ಈ ಮನೆನೂ ಬಿಟ್ಬಿಟ್ಟು ಹೊರಟೋಗಿದ್ದೆ. ಈ ಮನೆ ಬಿಟ್ಟು ಹೋಗಿದ್ದ ನಿನ್ನ ಮತ್ತೆ ಇಲ್ಲಿಗೆ ವಾಪಸ್ ಕರ್ಸ್ಕೊಂಡಿದ್ದೆ ಯಾಕೆ ಗೊತ್ತಾ ನಿನ್ನ ಚಿಕ್ಕಮ್ಮ? ಯಾಕೆ? ಅದಕ್ಕೆ ಕಾರಣ, ಈ ಮನೆ ನಿನ್ನ ಹೆಸರಲ್ಲಿತ್ತು. ಅದನ್ನು ಹೇಗಾದರೂ ಮಾಡಿ ತನ್ನ ಹೆಸರಿಗೆ ಮಾಡ್ಕೋಬೇಕು ಅನ್ನೋ ಆಸೆ. ಅದಕ್ಕೆ ತಕ್ಕ ಹಾಗೆ ವಿಜಿ ಮದುವೆ ಕೂಡ ಬಂತು. ಮದುವೆಗೆ ಅಂತ ಸಾಲ ಮಾಡಿದ್ಲು, ಸಾಲದಲ್ಲಿ ನಿನ್ನ ಸಿಕ್ಕಾಕ್ಸಿದ್ಲು, ನಿನ್ನ ಕೈಲಿ ಸೈನ್ ಹಾಕ್ಸಿದ್ಲು, ಕೊನೆಗೆ ಮನೇನ ತನ್ನ ಹೆಸರು ಮಾಡ್ಕೊಂಡ್ಲು. ಅದು ನಿನಗೆ ಗೊತ್ತಾ? ಇಷ್ಟಾದರೂ ಅವಳ ಆಸೆ ಇರಲಿಲ್ಲ. ಅದೇ ಹೊತ್ತಿಗೆ ನಿಮ್ಮ ತಾಯಿ ಪೂರ್ವಜರ ಆಸ್ತಿ ನಿನ್ನ ಹೆಸರಲ್ಲಿ 100 ಎಕರೆ ಇದೆ ಅಂತ ಗೊತ್ತಾಯ್ತು. ಅದಕ್ಕೆ ಸಂಬಂಧಪಟ್ಟ ಕಾಗದ ಪತ್ರಗಳು ನಿಮ್ಮ ಚಿಕ್ಕಮ್ಮನ ಕೈಗೆ ಸಿಕ್ಕೋಯ್ತು. 100 ಎಕರೆ ಆಸ್ತಿನ? ಹೌದು, ಅದು ನಿನ್ನ ತಾಯಿ ಕಡೆದು ಅಂತ ಗೊತ್ತಾಗ್ತಿದ್ದಾಗೆ ಅದನ್ನು ತನ್ನ ವಶ ಮಾಡ್ಕೋಬೇಕು ಅಂತ ಸಂಚು ಮಾಡಕ್ಕೆ ಶುರು ಮಾಡಿದ್ಲು. ಆ ಆಸ್ತಿ ನಿಮ್ಮ ಕೈಗೆ ಸಿಗಬಾರ್ದು ಅನ್ನೋ ಕಾರಣಕ್ಕೆ ನಿನ್ನ ಚೈತ್ರನ ದೂರ ಮಾಡೋದಕ್ಕೆ ಅರಸಾಹಸ ಮಾಡಿದ್ಲು. ಆದರೆ ಅಪ್ಪ, 100 ಎಕರೆ ಆಸ್ತಿಗೂ ನನ್ನ ಚೈತ್ರನ ದೂರ ಮಾಡೋದಕ್ಕೂ ಏನು ಸಂಬಂಧ ನನಗೆ ಅರ್ಥ ಆಗ್ತಾ ಇಲ್ಲ. ಅವಳು ಆಸ್ತಿ ಪತ್ರನ ಚೆನ್ನಾಗಿ ಓದಿದ್ಲು. ನಿಮಗೆ ಮಕ್ಕಳಾದರೆ ಎಲ್ಲ ಆಸ್ತಿನೂ ಹುಟ್ಟ ಮಗುಗೆ ಸೇರುತ್ತೆ ಅನ್ನೋದು ಅವಳಿಗೆ ಗೊತ್ತಾಯ್ತು. ಅದಕ್ಕೆ ಅವಳು ನಿಮ್ಮಿಬ್ಬರನ್ನ ಒಂದಾಗಿರೋದಕ್ಕೆ ಬಿಡಲಿಲ್ಲ, ಸದಾಕಾಲ ದೂರ ಇಡೋದಕ್ಕೆ ನೋಡಿದ್ಲು. ಚೈತ್ರ ಗರ್ಭಿಣಿಯಾದಾಗ ಹೊಟ್ಟೆನಲ್ಲಿರೋ ಮಗು ನಮ್ಮ ಮುಗಿಸೋದಕ್ಕೆ ನೋಡಿದ್ಲು. ಆಗಲೇ ಅವಳು ಡಾಕ್ಟರ್ ಹತ್ರ ಹೋಗಿದ್ದು. ಹೌದಾ? ಹೌದು. ಆದರೆ ಅವಳ ಕೈಲಿದ್ದ 100 ಎಕರೆ ಆಸ್ತಿ ಪತ್ರನ ನಾನು ಕಿತ್ಕೊಂಡ್ಬಿಟ್ಟೆ. ಆಸ್ತಿ ಪತ್ರ ಯಾವಾಗ ಕೈ ತಪ್ಪೋಯ್ತೋ ಅವಳ ಆಧಾರನೂ ತಪ್ಪೋಯ್ತು. ಏನು ಮಾಡ್ತಿದ್ದೀನಿ ಅಂತ ಅವಳಿಗೆ ಗೊತ್ತಾಗಲಿಲ್ಲ. ಆಸ್ತಿ ಪತ್ರನ ಮತ್ತೆ ವಶಪಡಿಸ್ಕೊಳ್ಳೋಕ್ಕೋಸ್ಕರ ನಿನ್ನ ಮುಖಾಂತರ ನನ್ನನ್ನು ಭೇಟಿ ಮಾಡೋಕ್ಕೆ ಬಂದು. ನೆನಪಿದೆಯಾ? ಹಾಂ, ನೆನಪಿದೆ. ಆದರೆ ಚೈತ್ರ ನನಗೆ ವಿಷಯ ತಿಳಿಸಿದ ಕಾರಣ ನಾನು ನಿಮಗೆ ಸಿಗಲಿಲ್ಲ. ಇದನ್ನೆಲ್ಲ ಮಾಡ್ತಿದ್ರು ಚೈತ್ರ ಅಂತ ಅವಳಿಗೆ ಗೊತ್ತಾಯ್ತು. ಇನ್ನು ಚೈತ್ರ ಇದ್ರೆ ತನ್ನ ದಾರಿಗೆ ಅಡ್ಡ ಬರ್ತಾಳೆ ಅಂತ ಅವಳನ್ನು ಕಿಡ್ನಾಪ್ ಮಾಡಿಸಿದ್ರು. ಮುಂದೆ ನಡೆದಿದ್ದೆಲ್ಲ ನಿಮಗೆ ಗೊತ್ತೇ ಇದೆ. ಏನಪ್ಪ ಯೋಚನೆ ಮಾಡ್ತಿದ್ಯಾ? ನಾನ್ ನಂಬಿದ್ ನನ್ನ ಪಾಲಿನ ದೇವರು ದೇವರಲ್ಲ ರಾಕ್ಷಸಿ ಅಂತ ನನಗೆ ಒಪ್ಕೊಳಕ್ ಆಗ್ತಾನೆ ಇಲ್ಲಪ್ಪ. ಚಿಕ್ಕಮ್ಮನ ನಾನು ಎಷ್ಟು ನಂಬಿದ್ದೆ, ಇಡೀ ಜಗತ್ತೇ ಸುಳ್ಳು ಹಾಕೋದು, ಆದ್ರೆ ಚಿಕ್ಕಮ್ಮ ಸುಳ್ಳಾಕೋದಕ್ಕೆ ಸಾಧ್ಯ ಇಲ್ಲ ಅನ್ಕೊಂಡಿದ್ದೆ. ನಿಜಕ್ಕೂ ಇವತ್ತು ಆಘಾತ ಆಗ್ತಾ ಇದೆ. ಅಲ್ಲ, ದುಡ್ಡು ಆಸ್ತಿಗೋಸ್ಕರ ಮನುಷ್ಯ ಏನು ಎದುರಿಗೆ ಇಳಿತಾನೆ? ಸಂಬಂಧಗಳಿಗೆ ಬೆಲೆನೇ ಇಲ್ವಾ? ಮನುಷ್ಯನ ಸಂಬಂಧಗಳ ಬಗ್ಗೆ ನನ್ನ ನಂಬಿಕೆ ಹೊರಟೋಗ್ತಾ ಇದೆಯಪ್ಪ. ಖುಷಿ, ಸಮಾಧಾನ ಮಾಡ್ಕೊಪ್ಪ. ನಿನಗಾಗಿರೋ ಆಘಾತ ದೊಡ್ಡ ಮಟ್ಟದ್ದು ಅಂತ ನನಗೆ ಗೊತ್ತಿದೆಯಪ್ಪ. ಅದಕ್ಕೆ ಈ ವಿಷಯನ ನಿನ್ನಿಂದ ಮುಚ್ಚಿಟ್ಟಿದ್ದು. ನೀನು ಚೈತ್ರ ವಿಚಾರವಾಗಿ ಊಟ ನಿದ್ರೆ ಬಿಟ್ಟು ಕೂತಿದ್ಯಾ ಅಂತ ಗೊತ್ತಾದ್ಮೇಲೆ ಇನ್ನೂ ಈ ಸತ್ಯನ ಮುಚ್ಚಿಡೋದ್ರಲ್ಲಿ ಅರ್ಥ ಇಲ್ಲ ಅಂತ ಡಿಸೈಡ್ ಮಾಡಿದ್ವಿ. ಅದಕ್ಕೆ ನಾನು ನಿನ್ನನ್ನು ಇಲ್ಲಿ ಕರೆಸಿದ್ದು. ನೀನು ಬೇಜಾರು ಮಾಡ್ಕೋಬೇಡ ಖುಷಿ. ಯಾರೋ ಒಬ್ರು ಕೆಟ್ಟವರಿದ್ದಾರೆ ಅಂತ ಮಾತ್ರಕ್ಕೆ ಇಡೀ ಪ್ರಪಂಚದಲ್ಲಿರೋರೆಲ್ಲ ಕೆಟ್ಟವರು ಅಂತ ತಿಳ್ಕೊಳ್ಳೋದು ತಪ್ಪು. ಸಮಾಧಾನ ಮಾಡ್ಕೋ.
ಆದ್ರೆ ಏನ್ ಮಾಡೋದಪ್ಪ? ಅವಳು ಮಾಡಿರೋ ಕೆಟ್ಟ ಕೆಲಸಗಳು ಕಮ್ಮಿ ಏನಿಲ್ಲ. ಅವಳು ಪಾಪದ ಕೂಡ ತುಂಬಿದೆ. ಪೊಲೀಸ್ನವ್ರಿಗೆ ಇಟ್ಕೊಡದೆ ಬೇರೆ ದಾರಿನೇ ಇಲ್ಲ. ಏನ್ ಹೇಳ್ತಾ ಇದ್ದೀರಾ? ಚಿಕ್ಕಮ್ಮನ ಪೊಲೀಸಿಗೆ ಇಟ್ಕೊಡದ? ಹೌದು, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಈ ವಿಷಯದಲ್ಲಿ ನೀನು ಮೃದು ಆಗ್ಬೇಡ. ತಾಯಿಯನ್ನ ಬಾಂಧವ್ಯನ ಬಿಟ್ಟು ಮಾತಾಡು. ಇಲ್ಲ ಮಾವ, ಯಾವುದೇ ಕಾರಣಕ್ಕೂ ಅತ್ತೆನ ಪೊಲೀಸರಿಗೆ ಒಪ್ಪಿಸ್ಬೇಡಿ. ಚೈತ್ರ, ಏನ್ ಹೇಳ್ತಾ ಇದೀಯಮ್ಮ ನೀನು? ನಿನ್ನ ಮಗುನ ಸಾಯಿಸೋದು ಪ್ಲಾನ್ ಮಾಡಿದವಳು ಅವಳು. ಅದು ಸಾಲದು ಅಂತ ನಿನ್ನನ್ನ ಕಿಡ್ನಾಪ್ ಮಾಡಿಸಿ ಸಾಯಿಸೋದಕ್ಕೆ ಪ್ರಯತ್ನ ಪಟ್ಲು. ಅವತ್ತು ತಾನು ಅಲ್ಲಿಗೆ ಬರ್ಲಿಲ್ಲ ಅಂತಿದ್ರೆ ಇಷ್ಟೊತ್ತು ನಿನ್ ಕತೆ ಮುಗಿದೋಗ್ತಾ ಇತ್ತು. ಅಂತವಳ ಬಗ್ಗೆ ಕನಿಕರ ತೋರಿಸ್ತೀಯ? ಸಾಧ್ಯ ಇಲ್ಲಮ್ಮ, ಅವಳನ್ನ ಪೊಲೀಸ್ನವ್ರಿಗೆ ಒಪ್ಸೋದೇ ಸರಿ. ಪ್ಲೀಸ್ ಹಾಗೆ ಮಾಡಬೇಡಿ. ಅತ್ತೆನ ಜೈಲಿಗೆ ಕಳ್ಸೋದ್ರಿಂದ ನಾವೇನ್ ಸಾಧನೆ ಮಾಡ್ದಾಗತ್ತೆ?